ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಶ್ರೀ ಮಧ್ವಿರಾಟ್ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನ. ವೀರಬ್ರಹ್ಮೇಂದ್ರ ಸ್ವಾಮಿಗಳು ತಮ್ಮ ಭಕ್ತೆ ಅಚ್ಚಮ್ಮನವರಿಗೆ ಬೋಧಿಸಿದ ಕಾಲಜ್ಞಾನ. ಸ್ನೇಹಿತರೆ, ವೀರಬ್ರಹ್ಮೇಂದ್ರ ಸ್ವಾಮಿಗಳು ಕರ್ನಾಟಕದ ನಂದಿ ಬೆಟ್ಟದ ಬಳಿ ಇರುವ ಪಾಪಾಗ್ನಿ ಮಠದಲ್ಲಿ ಬಾಲ್ಯವನ್ನು ಕಳೆದು ಆಂಧ್ರದ ಕಂದಿ ಮಲ್ಲಯ್ಯಪಲ್ಲಿಯಲ್ಲಿ ನೆಲೆಸಿ ವಿಶ್ವಬ್ರಾಹ್ಮಣರ ಧಾರ್ಮಿಕ ಕ್ಷೇತ್ರವನ್ನು ಸ್ಥಾಪಿಸಿ ಸಾವಿರಾರು ಪವಾಡಗೈದು ಕಾಲಜ್ಞಾನ ರಚನೆ ಮಾಡಿ 17ನೇ ಶತಮಾನದಲ್ಲಿ ಬಾಳಿ ಬೆಳಗಿದ ಪ್ರಚಂಡ ದಿವ್ಯಜ್ಞಾನಿ ಜಗದ್ಗುರು ಶ್ರೀ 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 ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಎಲ್ಲರಿಂದಲೂ ಪೂಜಿಸಲ್ಪಡುವ ಮಹಾಮಹಿಮರು. ಈ ಮಹಾತ್ಮರು ಜಾತಿ ಭೇದವನ್ನೆಣಿಸದೆ ಎಲ್ಲರಿಗೂ ಆಧ್ಯಾತ್ಮಿಕ ಮಾರ್ಗ ಹಾಗೂ ಕಾಲಜ್ಞಾನವನ್ನು ಬೋಧಿಸಿ ಕೃತಾರ್ಥರನ್ನಾಗಿ ಮಾಡಿದ ಮಹಾಪುರುಷರು. ಕಂದಿ ಮಲ್ಲಯ್ಯಪಲ್ಲಿ ಮಠದಲ್ಲಿ ಜೀವ ಸಮಾಧಿ ಹೊಂದಿ ಮಾನವ ಕಲ್ಯಾಣಕ್ಕಾಗಿ ಘೋರ ತಪಸ್ಸನ್ನಾಚರಿಸುತ್ತಿರುವರು. ಇವರ ಕಾಲದಲ್ಲಿಯೇ ಕರ್ನಾಟಕದಲ್ಲಿ ದೈವಾಂಶ ಸಂಭೂತರಾದ ಶ್ರೀ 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 ಮೌನೇಶ್ವರ ಸ್ವಾಮಿಗಳು ಸಹ ಅನೇಕ ಪವಾಡಗಳನ್ನು ತೋರಿಸಿ ಎಲ್ಲ ಧರ್ಮಾವಲಂಬಿಗಳಿಗೂ ಸುಲಭ ರೂಪದಲ್ಲಿ ಸನ್ಮಾರ್ಗವನ್ನು ಬೋಧಿಸಿದ ಜಗದ್ವಿಖ್ಯಾತರು. ಇವರು ಬರೆದಿರುವ ಕಾಲಜ್ಞಾನವನ್ನು ತಿಳಿದುಕೊಳ್ಳೋಣ ಬನ್ನಿ. ಅಚ್ಚಮ್ಮನವರಿಗೆ ಬೋಧಿಸಿದ ಕಾಲಜ್ಞಾನ. ತಾಯಿ, ಸಾವಧಾನವಾಗಿ ಕೇಳು. 4808 ಸಂವತ್ಸರಗಳು ಕಲಿಯುಗವು ನಡೆದ ನಂತರ ಧರ್ಮದೇವತೆಯು ಭೂಲೋಕದಲ್ಲಿ ಪುಣ್ಯ ಸ್ಥಳಗಳಲ್ಲಿ ಸಂಚಾರ ಮಾಡುತ್ತಿರುವಳು. ಆ ಸಮಯದಲ್ಲಿ ಪಾಪವು ಹೆಚ್ಚಿ ಎಲ್ಲೆಲ್ಲೂ ಕಲಹಗಳು ಹೆಚ್ಚುವವು. ಅಧಿಕ ಆಹಾರ ಸೇವನೆ, ಅಧಿಕ ನಿದ್ರೆಯು ಹೆಚ್ಚಿ ನಿಂತ ಸ್ಥಳಗಳಲ್ಲಿ ನಿಲ್ಲದೆ ಸಮಸ್ತ ಜೀವಿಗಳು ಸಂಚರಿಸುವವು. ಶಾಂತಗುಣವಿರುವವರು ಕೋಪವಂತರಾಗುವರು, ನೀಚರು ಹೆಚ್ಚುವರು. ವಿಪ್ರರು ತಮ್ಮ ತಮ್ಮ ಧರ್ಮಗಳನ್ನು ಬಿಟ್ಟು ತಲೆಗೊಂದು ಮತವಾಗಿ ನೀಚರನ್ನು ಆಶ್ರಯಿಸಿ ಷಟ್ಕರ್ಮರಹಿತರಾಗಿ ಕೆಟ್ಟು ಹೋಗುವರು. ರಾಜರು ರಾಜಧರ್ಮವನ್ನು ಬಿಟ್ಟು ಚೋದ್ಯವಂತರಾಗಿ ನೀಚ ಕಾರ್ಯಗಳನ್ನು ಮಾಡುವರು. ಪ್ರಜೆಗಳು ತಮ್ಮ ಕುಲಧರ್ಮಚ್ಯುತರಾಗಿ ಅಧರ್ಮದಿಂದ ದುಷ್ಕರ್ಮಿಗಳಾಗುವರು. ಶೂದ್ರರು ಅಸತ್ಯವಂತರಾಗಿ ನೀಚ ಸಾಂಗತ್ಯದಿಂದ ದರಿದ್ರರಾಗುವರು. ಮತಭ್ರಷ್ಟತೆಯಿಂದ ಪರಸ್ಪರ ವೈರಗಳು ಹೆಚ್ಚಿ ಕಲಹಗಳಿಂದ ಒಡೆದಾಡಿ ಅನೇಕರು ಮರಣ ಹೊಂದುವರು. ಪೈರುಗಳು ಸ್ವಲ್ಪವೇ ಫಲವನ್ನು ಕೊಡುವವು. ಹಸುಗಳು ಕಡಿಮೆ ಹಾಲನ್ನು ಕರೆಯುವವು. ತಂದೆ ಮಕ್ಕಳು ತಮ್ಮಲ್ಲೇ ತಾವು ಕಲಹ ಮಾಡುವರು. ದೇವ ಬ್ರಾಹ್ಮಣರನ್ನು ಗುರುಗಳನ್ನು ದೂಷಿಸುವರು. ಒಬ್ಬರ ವಸ್ತುವನ್ನು ಮತ್ತೊಬ್ಬರು ಅಪಹರಿಸುವರು. ಧನ್ಯವಾದಗಳು ಸ್ನೇಹಿತರೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ಎಪಿಸೋಡ್ಗಳಲ್ಲಿ ಕಾಲಜ್ಞಾನವು ಮುಂದುವರಿಯಲಿದೆ. ಧನ್ಯವಾದಗಳು.